ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಪ್ರಜಾಕೀಯ ಅನ್ನೋ ಕಾನ್ಸೆಪ್ಟ್ ನ 2 ವರ್ಷ ಹಿಂದೆ ಶುರು ಮಾಡಿದ್ವಿ. ಹೋಪ್ಲೆಸ್ ಸಮಾಜದಲ್ಲಿ ಹೋಪ್ಸ್ ಇಟ್ಕೊಂಡು ಬರೋಂತವರೆಲ್ಲ ನಾಯಕರುಗಳು ಅಂತ ಹೇಳಿದ್ವಿ. ಅಂತ ತುಂಬಾ ಜನ ಪ್ರಜಾ ನಾಯಕರುಗಳು ಈ ಪ್ರಜಾಕೀಯನ ತುಂಬಾ ಜನಕ್ಕೆ ಸ್ಪ್ರೆಡ್ ಮಾಡಿಕೊಂಡು ವಾಟ್ಸ್ಆಪ್ ಗ್ರೂಪ್ ಮಾಡಿಕೊಂಡು ಫೇಸ್ಬುಕ್ ಅಲ್ಲಿ ಹಲವಾರು ಜನ ಪ್ರಜಾಕೀಯ ಅಂತ ಹೆಸರಿಟ್ಕೊಂಡ್ಬಿಟ್ಟು ಇದನ್ನ ಪಬ್ಲಿಸಿಟಿ ಮಾಡಿಕೊಂಡು ಮುಂದೆ ತಗೊಂಡು ಹೋಗ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ಈಗ ಒಂದು ಸಿಹಿ ಸುದ್ದಿ, ಒಂದು ಸಂತೋಷಕರವಾದ ಸುದ್ದಿ ಹೇಳಬೇಕು ಅಂದ್ರೆ, ಈ ಸತಿ ನಾವು ಎಲೆಕ್ಷನ್ ನಿಂತ್ಕೊಳ್ಳೋಣ ಅಂತ ಎಲೆಕ್ಷನ್ ಕಮಿಷನ್ ಗೆ ಅಪ್ರೋಚ್ ಮಾಡಿದ್ದಕ್ಕೆ ನಮಗೆ ಆಟೋ ಸಿಂಬಲ್ ಕೊಟ್ಟಿದ್ದಾರೆ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೋಸ್ಕರ. ತುಂಬಾ ಜನ ಕೇಳ್ತಾರೆ, ಅಲ್ಲರಿ ನೀವ್ ಎಲೆಕ್ಷನ್ ನಿಂತ್ಕೊಂತೀವಿ ಅಂತೀರಾ, ನಿಮ್ಗೆ ಏನ್ ಎಕ್ಸ್ಪೀರಿಯನ್ಸ್ ಇದೆ, ಏನು ನಾಲೆಡ್ಜ್ ಇದೆ ಅಂತ, ಏನ್ ಗೊತ್ತಿದೆ ಅಂತ ಎಲೆಕ್ಷನ್ ನಿಂತ್ಕೊಂತೀರಾ ಅಂತ ತುಂಬಾ ಜನ ಕೇಳ್ತಾರೆ. ಈ ವಿಷಯ ಕ್ಲಾರಿಫೈ ಮಾಡಂತಾನೆ ನಾನು ಇವತ್ತು ಬಂದಿರೋದು. ನೋಡಿ, ಸಂವಿಧಾನದಲ್ಲಿ ಎಷ್ಟು ಅದ್ಭುತವಾಗಿದೆ ಸಂವಿಧಾನ, ನಮ್ಮ ಸಂವಿಧಾನ ಅಂದ್ರೆ ಅದರಲ್ಲಿ ಎಷ್ಟು ಚೆನ್ನಾಗಿ ಬರೆದಿರಂದ್ರೆ, ಇಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳೋರಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಒಳ್ಳೆ ಏನೋ ಒಂದು ಹಾನೆಸ್ಟ್ ವರ್ಕ್ ಮಾಡೋರು ಬೇಕು ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು, ನಿಜವಾಗ್ಲೂ ಈ ಒಂದು ಸಿಸ್ಟಮ್ ಅಲ್ಲಿ ಅಂತ ಎಜುಕೇಟೆಡ್ಸ್, ಅಂತ ಎಕ್ಸ್ಪೀರಿಯನ್ಸ್ ಇರೋರು, ನಾಲೆಡ್ಜ್ ಇರೋರೇ ಬೇಕು ಅಂತಿದ್ರೆ ಆತರ ಬರೀತಿರ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ನಾವು ಅದರಲ್ಲೇ ಇಲ್ಲೇ ಕನ್ಫ್ಯೂಸ್ ಆಗಲ್ಲ ನಾವು, ಯಾಕಂದ್ರೆ ಇಲ್ಲಿ ನಾವು ನಾಯಕರನ್ನ ಆರಿಸಿ ಕಳಿಸಲ್ಲ, ರೆಪ್ರೆಸೆಂಟೇಟಿವ್ ಪ್ರಜಾಪ್ರತಿನಿಧಿಗಳನ್ನ ಆರಿಸಿ ಕಳಿಸ್ತೀವಿ. ಅಲ್ಲೊಂದು ಅದ್ಭುತವಾದ ಒಂದು ಸ್ಟ್ರಕ್ಚರ್ ಇದೆ, IAS KAS ಮಾಡಿರೋ IPS ಮಾಡಿರೋ ಬ್ಯೂರೋಕ್ರಾಟಿಕ್ ಸ್ಟ್ರಕ್ಚರ್ ಅದ್ಭುತವಾಗಿದೆ. ಅಲ್ಲಿ ನಾಲೆಡ್ಜ್ ಬೇಕು, ಎಕ್ಸ್ಪೀರಿಯನ್ಸ್ ಬೇಕು, ಅವರಿಗೆ ಪ್ರತಿಯೊಂದ್ರ ಬಗ್ಗೆನೂ ಗೊತ್ತಿರಬೇಕು. ಅದೊಂದು ಬ್ಯೂಟಿಫುಲ್ ಸ್ಟ್ರಕ್ಚರ್ ಕೆಲಸ ಮಾಡ್ತಾ ಇದೆ. ಇಲ್ಲಿ ಬ್ರಿಡ್ಜ್ ಆಗುವಂತಹ ಪ್ರಜಾಪ್ರತಿನಿಧಿಗಳು ನಮಗೆ ಬೇಕಾಗಿರೋದು, ಜನಗಳಿಗೆ ಮತ್ತೆ ಈ ಒಂದು ಅಧಿಕಾರ ವರ್ಗಕ್ಕೆ ಮಧ್ಯದಲ್ಲಿ ಬ್ರಿಡ್ಜ್ ಆಗಿ ಕೆಲಸ ಮಾಡುವಂತ ಬೇಕಿರೋದು. ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಎಜುಕೇಶನ್ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಜನಗಳಿಗೆ ಏನ್ ಬೇಕು ಅಂತ ಗೊತ್ತಿತ್ತು, ಅದನ್ನ ಬ್ರಿಡ್ಜ್ ತರ ಕೆಲಸ ಮಾಡುವಂತವ್ರು ಬೇಕು ಅಂತ ಗೊತ್ತಿದ್ದಾರೆ. ಸೊ ಇದನ್ನ ಮುಂಚೆ ಹೇಳ್ತಾ ಈಗ ನಾವು ಶುರು ಮಾಡ್ತಿದೀವಿ. ಒಂದು ಕಾನ್ಸೆಪ್ಟ್ ಮೇಲೆ ನಾವು ಇವಾಗ ಈ ಒಂದು ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಗೆ ಈ ಆಟೋ ಸಿಂಬಲ್ ಇಟ್ಕೊಂಡು ಇನ್ನು ಸ್ಪರ್ಧೆ ಮಾಡೋಣ ಅಂತ ಅನ್ಕೊಂಡಿದೀವಿ. ನೋಡಿ, ಮೊದಲನೇದಾಗಿ ಒಂದು ಸ್ಟೇಟ್ಮೆಂಟ್ ಇಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಇದನ್ನ ನಮಗೇನು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ, ನಾವೇನು ಮಾಡಲ್ಲ, ನಾವೇನು ಮಾಡಲ್ಲ, ನಮ್ಗೇನು ಗೊತ್ತಿಲ್ಲ. ಕನ್ಫ್ಯೂಸ್ ಆಗ್ತಾ ಇದೆಯಾ? ಕರೆಕ್ಟ್, ಇದು ಸತ್ಯ ನಾನು ಹೇಳ್ತಿರೋದು. ನಮ್ಗೇನು ಗೊತ್ತಿಲ್ಲ, ನಾವೇನು ಮಾಡಲ್ಲ, ಇದ್ರ ಜೊತೆ ಒಂದು ಆಡ್ ಆಗುತ್ತೆ, ಅಂಡರ್ಲೈನ್ ಮಾಡ್ಕೊಳ್ಳಿ. ನೀವ್ ಹೇಳೋದ್ ಬಿಟ್ಟು ನಾವೇನು ಮಾಡಲ್ಲ, ನಮ್ಗೇನು ಗೊತ್ತಿಲ್ಲ, ನಾವೇನು ಮಾಡಲ್ಲ, ನೀವ್ ಹೇಳೋದ್ ಬಿಟ್ಟು, ಈ ಒಂದು ಕ್ಯಾಪ್ಷನ್ ಇಟ್ಕೊಂಡು ನಾವು ಈ ಎಲೆಕ್ಷನ್ ಫೇಸ್ ಮಾಡ್ತಾ ಇದೀವಿ. ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಇದು ನಾವು ಹೊರಟಿರೋದೇ ಏನಕ್ಕೆ ಅಂದ್ರೆ, ಅಧಿಕಾರದ ಸಂಪೂರ್ಣ ವರ್ಗಾವಣೆ, ಈ ನಾಯಕತ್ವ ಅಂತ ನಾವು ಅನ್ಕೊಂಡಿದೀವಲ್ಲ, ಅದ್ರ ಸಂಪೂರ್ಣ ವರ್ಗಾವಣೆನ ಈ ನಾಯಕರು ಅಂತ ನಾವು ಇದುವರೆಗೆ ಏನ್ ಅನ್ಕೊಂಡಿದೀವೋ ಅಲ್ಲಿಂದ ಪ್ರಜೆಗಳಿಗೆ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಶಿಫ್ಟ್ ಮಾಡೋ ಒಂದು ಕಾರ್ಯನೇ ಈ ಕೆಲಸದಲ್ಲಿ ಮಾಡ್ತೀವಿ ನಾವು ಈ ಎಲೆಕ್ಷನ್ ಅಲ್ಲಿ. ಅದು ಹೆಂಗಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ಇದು 5 ಶನ್ಸ್ ಅಲ್ಲಿ ಈ ಪಕ್ಷ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದೀವಿ ನಾವು. ಅಂದ್ರೆ 5 ರೀತಿಲಿ, ಅದೇನು ಅಂದ್ರೆ ಸೆಲೆಕ್ಷನ್, ಎಲೆಕ್ಷನ್, ಕರೆಕ್ಷನ್, ರಿಜೆಕ್ಷನ್, ಪ್ರಮೋಷನ್, ಪ್ರತಿಯೊಂದು ಕೂಡ ಜನಗಳೇ ಮಾಡ್ತಾರೆ ಈ ಪಕ್ಷದಲ್ಲಿ. ಯಾವ ತರ ಅಂದ್ರೆ, ಇವ ನೋಡಿ, ಮೊದಲನೇದಾಗಿ ಮ್ಯಾನಿಫೆಸ್ಟೋ, ಪ್ರಣಾಳಿಕೆ ಅಂತ ಬರುತ್ತೆ. ಪ್ರಣಾಳಿಕೆ ಏನು ಅಂದ್ರೆ, ಎಲ್ಲ ಪ್ರಣಾಳಿಕೆ ಏನು ಅನ್ಕೊಂಡಿದ್ದಾರೆ ಅಂದ್ರೆ, ಪ್ರಣಾಳಿಕೆ ಅಂದ್ರೆ ನಾವು ಇದನ್ ಮಾಡ್ತೀವಿ, ಅದ್ ಮಾಡ್ತೀವಿ, ಆತರ ನೀರಾವರಿ ಇದ್ ಮಾಡ್ತೀವಿ, ನಿಮ್ಗೆಲ್ಲ ರೈತರಿಗೆ ಇದು ಕೊಡ್ತೀವಿ, ಅದ್ ಕೊಡ್ತೀವಿ, ಇದ್ರ ಹಲವಾರು ಆಶ್ವಾಸನೆಗಳು ಕೊಡ್ತಾ ಹೋಗ್ತಾರೆ. ಬಟ್ ನಿಜವಾದ ಪ್ರಣಾಳಿಕೆ ನಮ್ಮ ಪ್ರಕಾರ ಅದು ನಿಮ್ಮ ಹತ್ರ ಇದೆ, ನಿಮಗ್ ಗೊತ್ತಿದೆ ನಿಮ್ಗೆ ಏನ್ ಬೇಕು ಅಂತ. ಅದಕ್ಕೆ ಆ ಪ್ರಣಾಳಿಕೆ ನೀವೇ ಇಟ್ಕೊಳ್ಳಿ, ನಿಮ್ಮ ಬೇಡಿಕೆಗಳು ಹೆಂಗ್ ಈಡೇರುತ್ತೆ ಅಂತ 2ನೇ ಪ್ರಣಾಳಿಕೆ ಮೂಲಕ ನಿಮ್ಗೆ ಹೇಳ್ತೀನಿ. 2ನೇ ಪ್ರಣಾಳಿಕೆ ಏನಂದ್ರೆ, ಅದನ್ನ ನಾವು ಕೊಡ್ತೀವಿ, ನಮ್ಮ ಹತ್ರ ಬರುವಂತ ವರ್ಕರ್ಸ್ ಕೊಡ್ತಾರೆ. ಅದೇನು ಅಂದ್ರೆ, ಅಭ್ಯರ್ಥಿಗಳನ್ನ ನಾವು ಆಯ್ಕೆ ಮಾಡ್ಕೊಳಕ್ ಮುಂಚೆ ಅವ್ರನ್ನ ಒಂದೇ ಒಂದು ಕೇಳ್ತೀವಿ ನಾವು, ನೀವು ಈ ಜನಗಳಿಗೆ ಮತ್ತೆ ಈ ಅಧಿಕಾರ ಇದೆಯಲ್ಲ, ಈ ಒಂದು ಏನು ಬ್ಯೂರೋಕ್ರಾಟಿಕ್ ಸ್ಟ್ರಕ್ಚರ್, ಇದ್ರ ಮಧ್ಯ ಪೀಪಲ್ ರೆಪ್ರೆಸೆಂಟೇಟಿವ್ ಆಗಿ ಪ್ರಜೆಗಳ ಪ್ರತಿನಿಧಿಗಳಾಗಿ ಯಾಕೆ ಕೆಲಸ ಮಾಡ್ತೀರಾ ಅಂತ ಹೇಳಿ. ಇದೇ ಪ್ರಣಾಳಿಕೆ 2, ನಮ್ಮ ಹತ್ರ ಬರೋ ಅಭ್ಯರ್ಥಿ ಈ ಒಂದು ಆಟೋ ಸಿಂಬಲ್ ಇಟ್ಕೊಂಡು ಉತ್ತಮ ಪ್ರಜಾಕೆ ಪಕ್ಷದಿಂದ ಸ್ಪರ್ಧಿಸಬೇಕು ಅಂತ ಬರೋ ವ್ಯಕ್ತಿಗಳು ಈ ಪ್ರಣಾಳಿಕೆ 2 ತಗೊಂಡ್ಬರ್ಬೇಕು. ಅದೇನು ಅಂದ್ರೆ, ನಾನು ಯಾವ ರೀತಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ನಾನು ಹೇಗೆ 9 to 6 ಯಾವ ತರ ಜನಗಳನ್ನ ಪ್ರತಿಯೊಬ್ಬರನ್ನ ಹೋಗಿ ಭೇಟಿ ಮಾಡ್ತೀನಿ, ಹೇಗೆ ಗ್ರಾಮ ಸಭೆಗಳು ಮಾಡ್ತೀನಿ, ಅಲ್ಲಿ ಜನಗಳಿಗೆ ಏನ್ ಬೇಕು ಅಂತ ಹೇಗೆ ತಿಳ್ಕೊಳ್ತೀನಿ, ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂತೀನಿ, ಇದನ್ನೆಲ್ಲ ತಗೊಂಡು ನನ್ನ ಅಧಿಕಾರಿಗಳಿಗೆ ಹೇಳ್ತೀನಿ, ಅಧಿಕಾರಿಗಳು ಇದಕ್ಕೆ ಏನ್ ಮಾಡ್ತೀನಿ ಅಂತ ತಿಳ್ಕೊಂಡು ಅಲ್ಲೂ ಒಂದು ರೆಕಾರ್ಡ್ ಮಾಡ್ಕೊಂತೀನಿ, ಆ ಕೆಲಸಗಳು ಏನಾಗ್ತದೆ ಅನ್ನೋದು ಕೂಡ ನಾನು ವಿಷುಯಲ್ ರೆಕಾರ್ಡ್ ಮಾಡ್ಕೊಂತೀನಿ, ಅದನ್ನ ನಿಮ್ಗೆ ವರದಿ ಒಪ್ಪಿಸ್ತೀನಿ. ಈ ತರ ಯಾವ ರೀತಿ ವರ್ಕ್ ಮಾಡ್ತಾರೆ, ಯಾವ ರೀತಿ ಇಲ್ಲಿ ನಿಮ್ಮ ಸಮಸ್ಯೆಗಳನ್ನ ಇಟ್ಕೊಂಡ್ಬಿಟ್ಟು ನಾಳೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕಾದ್ರೆ
ಈ ವಿಷಯ ನಾನು ಯಾವ ತರ ಮಾತಾಡಬೇಕು, ನಿಮ್ಮ ಅಭಿಪ್ರಾಯ ಏನು, ಈ ತರ ಪ್ರತಿ ಒಂದು ಕೂಡ ನಿಮ್ಮ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಪೋಲಿಂಗ್ಗಳು ಮಾಡಿ ಅವ್ರದೇ ಒಂದು ಸ್ಟ್ರಕ್ಚರ್ ಮಾಡಿಕೊಂಡು ನಿಮ್ಮನ್ನ ಫಿಸಿಕಲ್ ಆಗಿ ಆಮೇಲೆ ಏನು ಸೋಷಿಯಲ್ ಮೀಡಿಯಾ ಅಲ್ಲಿ ಟಿವಿ ಮಾಧ್ಯಮದಲ್ಲಿ ತಲುಪಿ ನಿಮ್ಮ ಏನೇನು ನಿಮ್ಮ ಬೇಡಿಕೆಗಳಿದೆಯೋ, ನಿಮ್ಗೆ ಏನೇನು ಸಮಸ್ಯೆಗಳಿದೆಯೋ, ಅದಕ್ಕೆ ಏನೇನು ಪರಿಹಾರ ಬೇಕೋ ಇದನ್ನೆಲ್ಲ ತಗೊಂಡು ಅಲ್ಲಿ ಹೇಳಿ ಅದು ಏನಾಗ್ತಿದೆ ಅಂತ ಪ್ರತಿಯೊಂದು ವರದಿ ಒಪ್ಪಿಸುವಂತ ಒಂದು ಸ್ಟ್ರಕ್ಚರ್ ಮಾಡಬೇಕು ಅನ್ಕೊಂಡಿದೀವಿ. ಅದಕ್ಕೋಸ್ಕರ ಈ ಪ್ರಣಾಳಿಕೆ ಇಟ್ಟು ನಮ್ಮ ಹತ್ರ ಬರುವಂತ ಅಭ್ಯರ್ಥಿಗಳು ಈ ಪ್ರಣಾಳಿಕೆ ತಗೊಂಡ್ಬರ್ತಾರೆ. ಇದರಲ್ಲಿ ಇಬ್ರು ಮೂರು ಜನ ಬರಬಹುದು, ತುಂಬಾ ಅದ್ಭುತವಾಗಿರೋರು ಬರಬಹುದು. ಇದನ್ನ ನಾವು ಮತ್ತೆ ನಿಮ್ಮ ಮುಂದೆ ಇಡ್ತೀವಿ. ಇದೇ ಸೆಲೆಕ್ಷನ್ ಪ್ರೋಸೆಸ್. ಈ ಸೆಲೆಕ್ಷನ್ ಪ್ರೋಸೆಸ್ ಹೆಂಗಿರುತ್ತೆ ಅಂದ್ರೆ, ನಮ್ಗೊಂದು ಇಬ್ರು ಅಭ್ಯರ್ಥಿಗಳು ಈ ತರ ಬಂದ್ರು, ಅವ್ರ ಕಾರ್ಯ ಹೆಂಗ್ ಮಾಡ್ತಾರೆ ಅನ್ನೋದು ನಿಮ್ ಮುಂದೆ ಇಡ್ತೀವಿ. ಬುಲೆಟ್ ಪಾಯಿಂಟ್ಸ್ ನಿಮ್ಗೆ ಜಾಸ್ತಿ ಇದು ಕೊಡಲ್ಲ, ಎಷ್ಟೊಂದೆಲ್ಲ ಓದ್ಬೇಕಾ ಅಂತ ಕ್ಲೀನ್ ಆಗಿ ಒಂದು ಬುಲೆಟ್ ಪಾಯಿಂಟ್ಸ್ ನಿಮ್ ಮುಂದೆ ಇಡ್ತೀವಿ. ನಿಮ್ಗೆ ಅನ್ಸುತ್ತೆ ಇದ್ಯಾರೋ ವ್ಯಕ್ತಿ, ನಾನು ಬೆಳಿಗ್ಗೆಯಿಂದ ಸಾಯಂಕಾಲ ಈ ತರ ಕೆಲಸ ಮಾಡ್ತೀನಿ, ನಾನು ಈ ತರ ಒಂದು ಲೈವ್ ಮಾಡ್ತೀನಿ, ಈ ತರ ಪ್ರತಿಯೊಂದು ರೆಕಾರ್ಡ್ ಮಾಡ್ತೀನಿ, ಈ ತರ ಎಲ್ಲ ವಿಡಿಯೋ ಮಾಡ್ತೀನಿ ಅಂತ ಒಂದು ಹೇಳ್ತಾರೆ ಅನ್ಕೊಂಡು ಇನ್ನೊಬ್ರು ಬೇರೆ ತರ ಹೇಳಿರ್ತಾರೆ, ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಸೊ ಅಂತವ್ರನ್ನ ನೀವು ಸೆಲೆಕ್ಟ್ ಮಾಡ್ತೀರಾ. ಯಾಕಂದ್ರೆ ಇದು ಬಹಳ ಮುಖ್ಯ ಡೆಮಾಕ್ರಸಿಲಿ. ಡೆಮಾಕ್ರಸಿಲಿ ತುಂಬಾ ಒಬ್ಬ ಅದ್ಭುತವಾದಂತಹ ಒಬ್ಬ ರಾಜಕೀಯ ಎಕ್ಸ್ಪರ್ಟ್ ಒಬ್ರು ಹೇಳಿದ್ದಾರೆ, ಐ ಆಮ್ ನಾಟ್ ಬಾದರ್ಡ್ ಅಬೌಟ್ ಎಲೆಕ್ಷನ್, ವಾಟ್ ಅಬೌಟ್ ದಿಸ್ ಸೆಲೆಕ್ಷನ್ ಅಂತ. ಯಾಕಂದ್ರೆ ಪಾಪ ನಿಮ್ಮ ಹತ್ರ ನಾವು ಸೆಲೆಕ್ಟ್ ಮಾಡೋ ಅಭ್ಯರ್ಥಿ ನಿಮ್ಮನ್ನ ನಿಲ್ಲಿಸ್ತೀವಿ, ನೀವು ನಮ್ಮನ್ನ ನಂಬಿ ಅವ್ರು ವೋಟ್ ಹಾಕ್ತೀರಾ. ನಾವೇ ಇಲ್ಲಿ ಸೆಲೆಕ್ಷನ್ ಅಲ್ಲೇ ತಪ್ಪು ಮಾಡಿಬಿಟ್ಟಾಗ ಏನಾಗುತ್ತೆ ಅಂದ್ರೆ ಅಲ್ಲೇ ಡೆಮಾಕ್ರಸಿ ಪ್ರಜಾಪ್ರಭುತ್ವ ಅರ್ಥನೇ ಕಳ್ಕೊಂಡ್ಬಿಡುತ್ತೆ. ಸೊ ಸೆಲೆಕ್ಷನ್ ಇಸ್ ತುಂಬಾ ಇಂಪಾರ್ಟೆಂಟ್. ಸೊ ಸೆಲೆಕ್ಷನ್ ನೀವೇ ಮಾಡ್ತೀರಾ, ಅಂತವ್ರನ್ನ ನೀವು ಸೆಲೆಕ್ಟ್ ಮಾಡಿದಂತ ವ್ಯಕ್ತಿ ಅವರ ವಿದ್ಯಾರ್ಹತೆ ಇರ್ಬೋದು, ಪ್ರತಿಯೊಂದು ಕ್ವಾಲಿಫಿಕೇಶನ್ ಪ್ರತಿಯೊಂದು ನಿಮ್ಗೆ ಡೀಟೇಲ್ಸ್ ಕೊಡ್ತೀವಿ, ಅವ್ರನ್ನ ಎಲೆಕ್ಷನ್ ಇರ್ತೀವಿ. ನೀವು ಸೆಲೆಕ್ಟ್ ಮಾಡಿದಂತವ್ರನ್ನ ಸೆಲೆಕ್ಷನ್ ಆದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆಗುತ್ತೆ. ಎಲೆಕ್ಷನ್ ಆದ ಮೇಲೆ ನೆಕ್ಸ್ಟ್ ಅವರು ಹೆಂಗೆ ಕಾರ್ಯ ಸ್ಟಾರ್ಟ್ ಮಾಡ್ತಾರೆ, ನಾನು ಹೇಳದ್ನಲ್ಲ ಅವ್ರು ಏನ್ ಮ್ಯಾನಿಫೆಸ್ಟೋ ಕೊಟ್ಟಿದಾರೋ, ಎಲೆಕ್ಷನ್ ನಿಲ್ಸೋಕ್ ಮುಂಚೆ ಅದನ್ನು ನಾವು ಒಂದು ಅಫಿಡವಿಟ್ ತಗೊಂಡು ಅದನ್ನ ದಾಖಲೆ ಮಾಡ್ಕೊಂತೀವಿ ಒಂದು ಬಾಂಡ್ ಪೇಪರ್ ಮೇಲೆ. ನೀವು ಈ ತರ ಕೆಲಸ ಮಾಡ್ತೀನಿ ಅಂತ ಬರ್ಕೊಟ್ಟಿದ್ರೆ ಇದನ್ನು ನಮಗೆ ಏನು ಬಾಂಡ್ ಪೇಪರ್ ಬರ್ಕೊಡಿ ಅಂತ ಅವ್ರ ಹತ್ರ ಏನೋ ಒಂದು ಪತ್ರ ಬರ್ಸ್ಕೊಂತೀವಿ, ಅದೇ ಅಫಿಡವಿಟ್ ಮಾಡಿಸ್ಕೊಂತೀವಿ. ಅದು ಪಕ್ಷದ ಮುಖಾಂತರ ಇಲ್ಲಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ನೀವು ಅಕಸ್ಮಾತ್ ನಮ್ಮ ಅಭ್ಯರ್ಥಿ ಏನಾರ ಗೆದ್ರೆ ಅವ್ರು ಹೇಗೆ ಹೇಳಿದ್ರು ಆತರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನಿರಂತರವಾಗಿ ಕಂಟಿನ್ಯೂಸ್ ನಿಮ್ ಜೊತೆ ಟಚ್ ಅಲ್ಲಿ ಇರ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತಾರೆ, ಅದನ್ನ ರೆಕಾರ್ಡ್ ಮಾಡ್ಕೊಂತಾರೆ, ಅಧಿಕಾರಿಗಳ ಹತ್ರ ಹೋಗ್ತಾರೆ, ಅಲ್ಲೇನಾಯ್ತು ಅಂತ ಹೇಳ್ತಾರೆ, ಟೆಂಡರ್ ಪ್ರೋಸೆಸ್ ಇರ್ಬೋದು, ಯಾವ್ದೇ ಒಂದು ಅಭಿವೃದ್ಧಿ ಕಾರ್ಯ ಇರ್ಬೋದು, ಎಂಪಿ ಲಾಡ್ ಇರ್ಬೋದು, ಆ ದುಡ್ಡು ಎಲ್ಲಿ ಬರ್ತಾ ಇದೆ, ಅದನ್ನ ಎಲ್ಲಿ ವಿನಿಯೋಗಿಸಬೇಕು ಅಂತ ಪ್ರತಿಯೊಂದು ನಿಮ್ಮನ್ನ ಕೇಳಿ ಈ ಕೆಲಸಗಳು ಮಾಡ್ತಾರೆ. ಅದಕ್ಕೆ ನೀವು ನಾಯಕರಾಗಿರ್ತಾರೆ, ಇವರು ಬರೀ ನಿಮ್ಮ ಕಾರ್ಮಿಕರ ಕೆಲಸ ಮಾಡ್ತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ಇದು ಮಾಡ್ತಿರ್ಬೇಕಾದ್ರೆ ಪ್ರತಿ ಕ್ವಾರ್ಟರ್ಲಿನೋ ಒಂದು 5 ಮಂತ್ಸ್ 6 ಮಂತ್ಸ್ ಒಂದ್ಸತಿ ಇದನ್ನ ನಾವು ಚೆಕ್ ಮಾಡ್ತೀವಿ ಅವ್ರ ಕೆಲಸ ಮಾಡ್ತೀಯಾರ ಅಂತ ಒಂದು ಪೋಲಿಂಗ್ ನಡೀತದೆ. ಅಲ್ಲಿ ಮತ್ತೆ ನಿಮ್ಗೆ ಒಂದು ಚಾನ್ಸ್ ಇರುತ್ತೆ, ಇವ್ರು ಕರೆಕ್ಟ್ ಆಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ನೀವು ಅದಕ್ಕೊಂದು ಇದು ಮಾಡಬಹುದು, ಇಲ್ಲ ಇವ್ರು ಕರೆಕ್ಟ್ ಆಗಿ ಹೇಳ್ದಂಗೆ ಮಾಡ್ತಿಲ್ಲ ಅಂದ್ರೆ ಮತ್ತೆ ಕರೆಕ್ಷನ್ ಪ್ರೋಸೆಸ್ ಆಗುತ್ತೆ. ಮತ್ತೆ ಅವ್ರನ್ನ ಕರಿತೀವಿ, ಅವರು ವಿಜುವಲ್ ಡಾಕ್ಯುಮೆಂಟ್ಸ್ ಕೊಟ್ಟು ನಾನು ಮಾಡ್ತೀನಿ ಅಂತ ಪ್ರೂವ್ ಮಾಡಬೇಕಾಗುತ್ತೆ. ಇನ್ನೊಂದು ಚಾನ್ಸ್ ಕೊಡ್ತೀವಿ, ಅವ್ರು ಮತ್ತೆ ತಿದ್ಕೊಳ್ಳೋದಕ್ಕೋಸ್ಕರ ಮತ್ತೆ ಕೆಲಸ ಮಾಡ್ತಾರೆ. ಅಕಸ್ಮಾತ್ ಇನ್ನೂ ತೊಂದರೆಗಳು ಕಂಡು ಬಂದಲ್ಲಿ, ಅವ್ರು ಏನ್ ಹೇಳಿದ್ರು ಅದನ್ನು ಮಾಡ್ತಾನೆ ಇಲ್ಲ ಅಂತ ನಮಗ್ ಕಂಡು ಬಂದಲ್ಲಿ, ನಿಮಗ್ ಕಂಡು ಬಂದಲ್ಲಿ ಮತ್ತೆ ನಾವು ಚರ್ಚೆ ಮಾಡಿ ರಿಜೆಕ್ಷನ್ ಪ್ರೋಸೆಸ್ ಹಾಕ್ತೀವಿ. ಇದು ಬಹಳ ಮುಖ್ಯ. ರಿಜೆಕ್ಷನ್ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಸಂವಿಧಾನದಲ್ಲಿ ಒಂದು ಏನೋ ಆಗ್ಬೇಕಾಗಿದೆ, ಒಂದು ತಿದ್ದುಪಡಿ ಏನಂದ್ರೆ ಅವ್ರು ಏನ್ ಹೇಳಿದಾರೋ ಅದು ಮಾಡಿಲ್ಲ ಅಂದ್ರೆ ಅವ್ರನ್ನ ಕೆಳಗೆ ಇಳಿಸುವಂತ ಒಂದು ಸಂವಿಧಾನ ತಿದ್ದುಪಡಿ ಆಗಬೇಕಾಗಿದೆ, ಅದಾಗಿಲ್ಲ. ಸೊ ನಮ್ಮ ಪಕ್ಷದಿಂದ ನಾವಂತೂ ಇದನ್ನ ಒಂದು ಡಿಮ್ಯಾಂಡ್ ಮಾಡಿಕೊಂಡೇ ಹೋಗ್ತೀವಿ. ಪ್ಲಸ್ ನಮ್ಮ ಪಕ್ಷದಿಂದ ಇದನ್ನ ಪರೋಕ್ಷವಾಗಿ ಒಂದು ಜನಕ್ಕೆ ತಿಳಿಸಬೇಕು ಅನ್ನೋದಕ್ಕೋಸ್ಕರ ನಾವು ಅವ್ರನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀವಿ, ಅಥವಾ ಏನೋ ಎಕ್ಸ್ಪೆಲ್ ಮಾಡ್ತೀವಿ, ಅವ್ರನ್ನ ಪಾರ್ಟಿಯಿಂದ ತೆಗೆದಾಕ್ತೀವಿ. ಕರೆಕ್ಟ್ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದಿಟ್ಕೊಂಡು ನಾವು ಮಾಡ್ತೀವಿ, ಅದನ್ನು ಕೂಡ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ತೀವಿ, ಪಾರದರ್ಶಕತೆಯಿಂದ ಈ ಪ್ರೋಸೆಸ್ ಆಗುತ್ತೆ. ಇದಾದ್ರ ಮೇಲೆ ನೆಕ್ಸ್ಟ್ ಅಕಸ್ಮಾತ್ ಅವ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀರಂದ್ರು ಕೂಡ ಮತ್ತೆ ನಿಮ್ಗೆ ಆಪ್ಷನ್ ಬರುತ್ತೆ, ನೀವು ಅವ್ರನ್ನ ಪ್ರಮೋಟ್ ಮಾಡಬಹುದು, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀರಂತ ಅವ್ರ ಅಪ್ರಿಸಿಯೇಷನ್ ಮಾಡಬಹುದು. ಅದು ಅವರ ಮುಂದಿನ ಅವರ ಪ್ರಜಾಕೀಯ ಜೀವನದ ಮುಂದೆ ಬೆಳವಣಿಗೆ ಆಗೋದಕ್ಕೆ ಅನುಕೂಲ ಆಗುತ್ತೆ. ಈ ತರ ಸೆಲೆಕ್ಷನ್, ಎಲೆಕ್ಷನ್, ಕರೆಕ್ಷನ್, ರಿಜೆಕ್ಷನ್, ಪ್ರಮೋಷನ್ ಪ್ರತಿಯೊಂದು ಕೂಡ ನಿಮ್ ಕೈಲಿರುತ್ತೆ. ಸೊ ಈ ತರ ಒಂದು ಸಿಸ್ಟಮ್ ತರಬೇಕು ಅಂತ ಒಬ್ಬ ಒಳ್ಳೆ ಸ್ಕಿಲ್ಡ್ ಕಾರ್ಮಿಕ ತಾನು ಏನ್ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೋ ಅದನ್ನೇ ಮಾಡುವಂತ ಒಂದು ಸಿಸ್ಟಮ್ ತರಬೇಕು ಅಂತ ನಾಯಕತ್ವನ ಈಗ ನಾವು ಸೋಕಾಲ್ಡ್ ಪ್ರಜಾಪ್ರತಿನಿಧಿಗಳ ನಾಯಕರು ಅನ್ಕೊಂಡಿದೀವಲ್ಲ ಅದರಿಂದ ನಿಮ್ಗೆ ಶಿಫ್ಟ್ ಮಾಡುವಂತ ಪ್ರೋಸೆಸ್ ಇದು. ಅದಕ್ಕೋಸ್ಕರ ಎಲೆಕ್ಷನ್ ಇದ್ಕೊಂತಾ ಇದೀವಿ. ದಯವಿಟ್ಟು ಇದು ಒಂದು ಸತಿ ಏನೋ ಒಂದು ದಿನದ ಪ್ರಜಾಪ್ರಭುತ್ವಕ್ಕೆ ಇಷ್ಟವರೆಗೂ ವರ್ಕ್ ಒಟ್ಟಾಗ್ತಾ ಇದ್ರಿ, ಈಗ 365 ದಿನ ಪ್ರಜಾಪ್ರಭುತ್ವ ಸವಿನ ಅನುಭವಿಸೋಕ್ಕೋಸ್ಕರ, ರಿಪೋರ್ಟ್ ತಗೊಳ್ಳೋಕ್ಕೋಸ್ಕರ, ಇದರ ಪ್ರತಿಯೊಂದು ತಿಳ್ಕೊಳ್ಳೋಕ್ಕೋಸ್ಕರ ಈ ಒಂದು ಸಿಸ್ಟಮ್ ವೋಟ್ ಹಾಕಿ. ನೀವು ಆಟೋಗ್ ವೋಟ್ ಹಾಕೋದು ಆಟೋಗಲ್ಲ, ಉತ್ತಮ ಪ್ರಜಾಕೀಯ ಪಕ್ಷಕ್ಕಲ್ಲ, ನಿಮಗೋಸ್ಕರ ನೀವು ವೋಟ್ ಹಾಕೊಂಡಿರ್ತೀರ. ವೋಟ್ ಫಾರ್ ಯುವರ್ ಸೆಲ್ಫ್. ಇದು ನಾಯಕತ್ವ ಸಂಪೂರ್ಣ ಬದಲಾವಣೆ ಮಾಡಬೇಕು, ನೀವು ನಾಯಕರಾಗಬೇಕು. ಒಂದು ಸಂಪೂರ್ಣ ಬದಲಾವಣೆಗೋಸ್ಕರ ಈ ಒಂದು ಎಲೆಕ್ಷನ್ ಇಟ್ಕೊಂತಾ ಇದೀವಿ. ತುಂಬಾ ಜನ ಅನ್ಕೊಂಬೋದು ಇದರಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗ್ತಾರೆ ಇದರಲ್ಲೆಲ್ಲ, ತುಂಬಾ ಅವ್ರವ್ರ ಕೆಲಸದಲ್ಲಿ ಇರ್ತಾರೆ ಅಂತ. 5% ಆದ್ರೂ ಸಂತೋಷನೇ, 2% ಆದ್ರೂ ಸಂತೋಷನೇ. ಈ 2% ನಾಳೆ 20% ಆಗಬೇಕು, ನಾಳೆ 60% ಆಗಬೇಕು. ಇದೇ ತರಾನೇ ಪ್ರಜಾಕೀಯ
ಪ್ರಜಾಪ್ರಭುತ್ವದ ದಾರಿಯಲ್ಲಿ ನಡೀಬೇಕು, ನಿಜವಾದ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಬರಬೇಕು, ನೀವು ಏನ್ ಬಯಸ್ತೀರೋ ಅದು ನಿಮ್ಮ ಕಾಲತ್ರ ಬಂದು ಬಿದ್ದಿರಬೇಕು ಅಂತ ಒಂದು ವ್ಯವಸ್ಥೆ ತರಣ. ಥ್ಯಾಂಕ್ ಯು ವೆರಿ ಮಚ್. ಜೈ ಪ್ರಜಾಕೀಯ.